Hi friends, welcome to Madhura Kannada Kalyana channel. In today's class, let's learn about simple short sentences using don't. Let's get started. Don't make fun. ಗೇಲಿ ಮಾಡಬೇಡಿ. And for younger person, ಗೇಲಿ ಮಾಡಬೇಡ. Don't worry. Don't worry means ಚಿಂತೆ ಮಾಡಬೇಡಿ. ಚಿಂತೆ ವರಿ ಮೀನ್ಸ್ ಚಿಂತೆ ಮಾಡಬೇಡಿ. ಚಿಂತೆ ಮಾಡಬೇಡಿ. ಡೋಂಟ್ ಥಿಂಕ್ ಇಟ್ ಓವರ್. ಅದನ್ನೇ ಯೋಚಿಸಬೇಡಿ. ಅದನ್ನೇ ಯೋಚಿಸಬೇಡಿ. ಡೋಂಟ್ ಬಿ ಎ ಫೂಲ್. ಮೂರ್ಖರಾಗಬೇಡಿ. ಮೂರ್ಖರಾಗಬೇಡಿ. ಮೂರ್ಖ ಮೀನ್ಸ್ ಫೂಲ್. ಡೋಂಟ್ ಬಿ ಫೂಲಿಶ್. ಡೋಂಟ್ ಬಿ ಎ ಫೂಲ್. ವಿ ಸೇ ಮೂರ್ಖರಾಗಬೇಡಿ. ಡೋಂಟ್ ಆರ್ಗ್ಯೂ ವಿತ್ ಮೀ. ನನ್ನೊಂದಿಗೆ ವಾದ ಮಾಡಬೇಡಿ. ನನ್ನೊಂದಿಗೆ ವಾದ ಮಾಡಬೇಡಿ. ಡೋಂಟ್ ಟಾಕ್ ವಿತ್ ಮೀ. ನನ್ನ ಜೊತೆ ಮಾತನಾಡಬೇಡಿ. ನನ್ನ ಜೊತೆ ಮಾತನಾಡಬೇಡಿ. ಡೋಂಟ್ ಸ್ಟ್ಯಾಂಡ್ ಹಿಯರ್. ಇಲ್ಲಿ ನಿಲ್ಲಬೇಡಿ. ಯು ಕ್ಯಾನ್ ಆಲ್ಸೋ ಸೇ ಇಲ್ಲಿ ನಿಂತುಕೊಳ್ಳಬೇಡಿ. ಇಲ್ಲಿ ನಿಲ್ಲಬೇಡಿ ಆರ್ ಇಲ್ಲಿ ನಿಂತುಕೊಳ್ಳಬೇಡಿ. ಡೋಂಟ್ ಮೈಂಡ್. ಪರವಾಗಿಲ್ಲ. ಪರವಾಗಿಲ್ಲ. ಇಟ್ಸ್ ಓಕೆ. ಡೋಂಟ್ ಮೈಂಡ್. ಪರವಾಗಿಲ್ಲ. ಡೋಂಟ್ ಫೈಟ್. ಜಗಳವಾಡಬೇಡಿ. ಜಗಳವಾಡಬೇಡಿ. ಜಗಳ ಪ್ಲಸ್ ಆಡಬೇಡಿ ಇಟ್ ಬಿಕಮ್ಸ್ ಜಗಳವಾಡಬೇಡಿ. ಡೋಂಟ್ ಫೀಲ್ ಬ್ಯಾಡ್. We say no, sometimes in some situations you may feel bad. That time somebody, your friend may come and encourage and tell you don't feel bad. ತಪ್ಪಾಗಿ ಭಾವಿಸಬೇಡಿ. ತಪ್ಪಾಗಿ ಭಾವಿಸಬೇಡಿ. ಡೋಂಟ್ ಟೆಲ್ ಎನಿವನ್. ಯಾರಿಗೂ ಹೇಳಬೇಡಿ. ಯಾರಿಗೂ ಹೇಳಬೇಡಿ. ಡೋಂಟ್ ವಾಕ್ ಬೇರ್ ಫುಟೆಡ್. ಬರಿಗಾಲಿನಲ್ಲಿ ನಡೆಯಬೇಡಿ. ಬರಿಗಾಲಿನಲ್ಲಿ ನಡೆಯಬೇಡಿ. ಬರಿಗಾಲು ಮೀನ್ಸ್ ಬೇರ್ ಫುಟ್. ಡೋಂಟ್ ಪ್ಲಕ್ ದ ಫ್ಲವರ್ಸ್. ಹೂಗಳನ್ನು ಕೀಳಬೇಡಿ. ಹೂಗಳನ್ನು ಕೀಳಬೇಡಿ. ಡೋಂಟ್ ಜಂಪ್ ಟು ದ ಕನ್ಕ್ಲೂಷನ್. ತೀರ್ಮಾನಕ್ಕೆ ಹೋಗಬೇಡಿ. ತೀರ್ಮಾನಕ್ಕೆ ಹೋಗಬೇಡಿ. ಕನ್ಕ್ಲೂಷನ್ ಮೀನ್ಸ್ ತೀರ್ಮಾನ. ಫೈನಲ್ ಕನ್ಕ್ಲೂಷನ್. ದಟ್ ಈಸ್ ವಿ ಸೇ ಇನ್ ಕನ್ನಡ ತೀರ್ಮಾನ. ಡೋಂಟ್ ಜಂಪ್ ಟು ದ ಕನ್ಕ್ಲೂಷನ್. ತೀರ್ಮಾನಕ್ಕೆ ಹೋಗಬೇಡಿ. ಡೋಂಟ್ ಡಿಪೆಂಡ್ ಆನ್ ಅದರ್ಸ್. ಇತರರನ್ನು ಅವಲಂಬಿಸಬೇಡಿ. ಇತರರನ್ನು ಅವಲಂಬಿಸಬೇಡಿ. ಡೋಂಟ್ ಬಿ ಲೇಟ್. ತಡ ಮಾಡಬೇಡಿ. ತಡ ಮಾಡಬೇಡಿ. ಡೋಂಟ್ ಯು ನೋ. ನಿಮಗೆ ಗೊತ್ತಿಲ್ಲವೇ. ನಿಮಗೆ ಗೊತ್ತಿಲ್ಲವೇ. ಡೋಂಟ್ ಕಮ್ ಲೇಟ್ ಅಗೇನ್. ಮತ್ತೊಮ್ಮೆ ತಡವಾಗಿ ಬರಬೇಡಿ. ಮತ್ತೊಮ್ಮೆ ತಡವಾಗಿ ಬರಬೇಡಿ. ಡೋಂಟ್ ಫರ್ಗೆಟ್. ಮರೆಯಬೇಡಿ. ಮರೆಯಬೇಡಿ. ಡೋಂಟ್ ಲೀವ್ ಇಟ್. ಅದನ್ನು ಬಿಡಬೇಡಿ. ಅದನ್ನು ಬಿಡಬೇಡಿ. ಡೋಂಟ್ ಬ್ಲೇಮ್ ಯುವರ್ ಸೆಲ್ಫ್. ನಿಮ್ಮನ್ನು ನೀವೇ ದೂಷಿಸಬೇಡಿ. ನಿಮ್ಮನ್ನು ನೀವೇ ದೂಷಿಸಬೇಡಿ. ಯು ಕ್ಯಾನ್ ಆಲ್ಸೋ ಸೇ ನಿಮ್ಮನ್ನು ನೀವೇ ಬೈಕೊಳ್ಬೇಡಿ. ಸ್ಪೋಕನ್ ಕನ್ನಡ ವಿ ಕ್ಯಾನ್ ಸೇ ಬೈಕೊಳ್ಬೇಡಿ. ಡೋಂಟ್ ಸ್ಟಾಪ್ ಹಿಯರ್. ಇಲ್ಲೇ ನಿಲ್ಲಿಸಬೇಡಿ. ಇಲ್ಲೇ ನಿಲ್ಲಿಸಬೇಡಿ. ಡೋಂಟ್ ಹೇಟ್ ದಮ್. ಅವರನ್ನು ದ್ವೇಷಿಸಬೇಡಿ. ಡೋಂಟ್ ಬಿ ಇನ್ ಎ ಹರಿ. ಅವಸರ ಮಾಡಬೇಡಿ. ಅವಸರ ಮಾಡಬೇಡಿ. ಯು ಕ್ಯಾನ್ ಆಲ್ಸೋ ಸೇ ಗಡಿಬಿಡಿ ಮಾಡಬೇಡಿ. ಗಡಿಬಿಡಿ ಮಾಡಬೇಡಿ. ಡೋಂಟ್ ಬಿ ಸೆಲ್ಫಿಶ್. ಸ್ವಾರ್ಥಿ ಆಗಬೇಡಿ. ಸ್ವಾರ್ಥಿ ಆಗಬೇಡಿ. ಡೋಂಟ್ ಬಿ ಲೇಜಿ. ಸೋಮಾರಿ ಆಗಬೇಡಿ. ಸೋಮಾರಿ ಆಗಬೇಡಿ. ಡೋಂಟ್ ಬಾದರ್. ತಲೆ ಕೆಡಿಸಿಕೊಳ್ಳಬೇಡಿ. ತಲೆ ಕೆಡಿಸಿಕೊಳ್ಳಬೇಡಿ. ಡೋಂಟ್ ಸ್ಪಾಯಿಲ್. ಹಾಳು ಮಾಡಬೇಡಿ. ಹಾಳು ಮಾಡಬೇಡಿ. ಡೋಂಟ್ ಬ್ಯಾಕ್ ಬೈಟ್. ಹಿಂದೆ ಮಾತನಾಡಬೇಡಿ. ಹಿಂದೆ ಮಾತನಾಡಬೇಡಿ.
ಡೋಂಟ್ ಆನ್ಸರ್ ಬ್ಯಾಕ್. ಎದುರುತ್ತರ ಕೊಡಬೇಡಿ. ಎದುರುತ್ತರ ಕೊಡಬೇಡಿ. ಡೋಂಟ್ ಆರ್ಗ್ಯೂ. ಎದುರ್ವಾದಿಸಬೇಡಿ. ಎದುರ್ವಾದಿಸಬೇಡಿ. ಡೋಂಟ್ ಶೌಟ್ ಅಟ್ ಮೀ. ಕ್ರಿಚ್ಚಬೇಡಿ. ನನ್ನ ಮೇಲೆ ಕ್ರಿಚ್ಚಬೇಡಿ. ಡೋಂಟ್ ಕ್ರೈ ಲೈಕ್ ಕಿಡ್ಸ್. ಮಕ್ಕಳ ಹಾಗೆ ಅಳಬೇಡಿ. ಮಕ್ಕಳ ಹಾಗೆ ಅಳಬೇಡಿ. ಮಕ್ಕಳು ಮೀನ್ಸ್ ಕಿಡ್ಸ್ ಆರ್ ಚಿಲ್ಡ್ರನ್. ಮಕ್ಕಳ ಹಾಗೆ ಲೈಕ್ ಕಿಡ್ಸ್. ಡೋಂಟ್ ಕ್ರೈ ಲೈಕ್ ಕಿಡ್ಸ್. ಮಕ್ಕಳ ಹಾಗೆ ಅಳಬೇಡಿ. ಡೋಂಟ್ ಡೂ ಮಿಸ್ಚೀಫ್ ಅಗೈನ್. ಮತ್ತೊಮ್ಮೆ ತರಲೆ ಮಾಡಬೇಡಿ. ಮತ್ತೊಮ್ಮೆ ತರಲೆ ಮಾಡಬೇಡಿ. ಡೋಂಟ್ ಲೂಸ್ ಯುವರ್ ಟೆಂಪರ್. ಕೋಪ ಮಾಡ್ಕೋಬೇಡಿ. ಕೋಪ ಮಾಡ್ಕೋಬೇಡಿ. ಡೋಂಟ್ ಬಿ ಅಫ್ರೈಡ್. ಹೆದರಬೇಡಿ. ಹೆದರಬೇಡಿ. ಡೋಂಟ್ ಬಿ ಸ್ಯಾಡ್. ಬೇಸರ ಮಾಡ್ಕೊಳ್ಬೇಡಿ. ಬೇಸರ ಮಾಡ್ಕೊಳ್ಬೇಡಿ. ಡೋಂಟ್ ಲೂಸ್ ಯುವರ್ ಹೋಪ್. ಭರವಸೆ ಬಿಡಬೇಡಿ. ಭರವಸೆ ಬಿಡಬೇಡಿ. ಡೋಂಟ್ ಬಿ ಕೇರ್ಲೆಸ್. ತಾತ್ಸಾರ ಮಾಡಬೇಡಿ. ತಾತ್ಸಾರ ಮಾಡಬೇಡಿ. ಡೋಂಟ್ ಕ್ವಿಟ್. ಬಿಟ್ಟು ಹೋಗಬೇಡಿ. ಬಿಟ್ಟು ಹೋಗಬೇಡಿ. ಡೋಂಟ್ ಟಾಕ್ ಲೈಕ್ ದ್ಯಾಟ್. ಹಾಗೆ ಮಾತನಾಡಬೇಡಿ. ಹಾಗೆ ಮಾತನಾಡಬೇಡಿ. ಡೋಂಟ್ ಗೋ ಹಂಗ್ರಿ. ಹಸಿದು ಹೋಗಬೇಡಿ. ಹಸಿದು ಹೋಗಬೇಡಿ. ಡೋಂಟ್ ಟೇಕ್ ಟೆನ್ಷನ್. ಟೆನ್ಷನ್ ಮಾಡ್ಕೋಬೇಡಿ. ಯು ಕ್ಯಾನ್ ಆಲ್ಸೋ ಸೇ ಟೆನ್ಷನ್ ತೆಗೆದುಕೊಳ್ಬೇಡಿ. ಟೆನ್ಷನ್ ತೆಗೆದುಕೊಳ್ಬೇಡಿ. ಡೋಂಟ್ ಗಿವ್ ಅಪ್. ಕೈ ಬಿಡಬೇಡಿ. ಕೈ ಬಿಡಬೇಡಿ. ಡೋಂಟ್ ಲುಕ್ ಲೈಕ್ ದ್ಯಾಟ್. ಹಾಗೆ ನೋಡಬೇಡಿ. ಹಾಗೆ ನೋಡಬೇಡಿ. ಡೋಂಟ್ ಗೋ. ಹೋಗಬೇಡಿ. ಡೋಂಟ್ ಗೋ ಫಾರ್ವರ್ಡ್. ಮುಂದೆ ಹೋಗಬೇಡಿ. ಮುಂದೆ ಹೋಗಬೇಡಿ. ಡೋಂಟ್ ವೇಸ್ಟ್ ಯುವರ್ ಟೈಮ್. ಸಮಯ ನಷ್ಟ ಮಾಡಬೇಡಿ. ಸಮಯ ನಷ್ಟ ಮಾಡಬೇಡಿ. ಡೋಂಟ್ ಆಸ್ಕ್ ಮೀ. ನನ್ನ ಕೇಳಬೇಡಿ. ನನ್ನ ಕೇಳಬೇಡಿ. ಡೋಂಟ್ ಗೆಟ್ ಆ್ಯಂಗ್ರಿ. ಕೋಪ ಮಾಡ್ಕೋಬೇಡಿ. ಕೋಪ ಮಾಡ್ಕೊಳ್ಬೇಡಿ. ಡೋಂಟ್ ಕೇರ್. ತಲೆ ಕೆಡಿಸಿಕೊಳ್ಳಬೇಡಿ. ತಲೆ ಕೆಡಿಸಿಕೊಳ್ಳಬೇಡಿ. ಡೋಂಟ್ ಬಾದರ್ ಮೀ. ನನ್ನ ತಲೆ ತಿನ್ನಬೇಡಿ. ಯು ಕ್ಯಾನ್ ಆಲ್ಸೋ ಸೇ ನನ್ನ ತಲೆ ಬಿಸಿ ಮಾಡಬೇಡಿ. ನನ್ನ ತಲೆ ಬಿಸಿ ಮಾಡಬೇಡಿ. ಇನ್ ಅದರ್ ವರ್ಡ್ಸ್ ಯು ಕ್ಯಾನ್ ಆಲ್ಸೋ ಸೇ ಕಿರಿಕಿರಿ ಮಾಡಬೇಡಿ. ಕಿರಿಕಿರಿ ಮಾಡಬೇಡಿ ಆರ್ ಮಂಡೆ ಬಿಸಿ ಮಾಡಬೇಡಿ. ನನ್ನ ಮಂಡೆ ಬಿಸಿ ಮಾಡಬೇಡಿ. ಲೈಕ್ ದಟ್. So friends, these are few short sentences which we use in our daily life. Let's learn more new sentences in our next videos. Until then, thank you.